हाय फ्रेंड्स एल्लरिगू होस वीडियो के स्वागत एल्लावर्क्कुम नम्मुडे पुतियोरु वीडियोयिलेक्क स्वागतम एल्लरुम हेगिद्दीरा अप्पो इन्न नम्मल एन्तुण्डाक्कुन्ने पप्पाय इट्कोंडु एन्नादरू ओन्नु माडण ओके नम्मल इत पप्पाय वेच्चिट्टु ओरु अडिपोलि साधनम् उण्डाक्कान् पोवोम पप्पाय पळुत्त एरडु अण्णागिरो पप्पाय तगोंडिद्दीवि अडिपोलि पळुत्त पप्पाय इदु इल्ले ओंदु डेसर्ट अल्ल नोक्कान् नाम ಹಾಗಿದ್ರೆ ನಾನು ಇವತ್ತು ಮಾಡಿ ಕೊಡ್ತಿರೋದು ಪಪ್ಪಾಯ ಇಟ್ಕೊಂಡು ಹಲ್ವಾ ಮಾಡೋಣ ಅಂತ ಸೋ ಫಸ್ಟ್ ಗೆ ಪಪ್ಪಾಯ ಕಟ್ ಮಾಡ್ಕೊಳ್ಳೋಣ ಅಪ್ಪ ನಾವು ಪಪ್ಪಾಯ വെച്ചിട്ട് ಹಲ್ವಾಯಾನ ಇಂದಾಕನ ಟೋ ಅಪ್ಪ ಪಪ್ಪಾಯ ಹಲ್ವಾ ಹೆಂಗೆ ಇಂದಾಕನ ನೋಕ ಅಪ್ಪ ಸ್ಟಾರ್ಟಿಂಗ್ ಅಲ್ಲಿ ಎಂತ ಇದೆ ನಮಗೆ ಫಸ್ಟ್ ಗೆ ನಮಗೆ ಪಪ್ಪಾಯ ಹಲ್ವಾ ಮಾಡ್ಲಿಕ್ಕೆ ತುಂಬಾ ಐಟಮ್ಸ್ ಏನು ಬೇಡ ಮನೆಯಲ್ಲಿರೋ ಐಟಮ್ಸ್ ಏ ಸಾಕು ಡ್ರೈ ಫ್ರೂಟ್ಸ್ ತಗೊಂಡಿದ್ದೀನಿ ಗೋಡಂಬಿ ದ್ರಾಕ್ಷಿ 2 ಕಪ್ ಶುಗರ್ ತಗೊಂಡಿದ್ದೀನಿ ಪಪ್ಪಾಯ ಸ್ವೀಟ್ ಇದೆಯಾ ನೋಡ್ಕೊಂಡು ಶುಗರ್ ತಗೊಳ್ಳಿ अंडिपरिप्पु मुंदिरी कप्पिल पंचसार पप्पायडे स्वीट नोक्कीट्टु पंचसार चले पप्पाय स्वीट घी कुरच्च एलक्काय चतच्चत् इत्र ऐटम नाल ऐटम अडिपोळि वीट्टिल तन्ने पप्पाय हल्व हल्व पप्पाय मिक्सीले पेस्ट इन अड़ पिपा लो फ्लेम गैस ऑन स्वल्प बटर हाकी घी हाकी सारी बटर अंतर फैन चूडा कुछ घी ओहिक फस्ट स्वल्प घी हाकी नाम कुछ घी इड गोडंबी द्राक्षी ना अंडिपरिप्पु मुंदिरी क्याश्यू नट किस्मिस फ्राई चेद फस्ट अंडिपरिप्पु मुंदिरी फ्राई चेद अद पानी पेस्ट पप्पाय नोल इलाक नोलचर टाइम तेची पोटि अब श्रद्धि देहत श्रद्धि चूडावटी कुरे नोल तेकण वे फुल वैटी वरू नाम नोल तेरते पर तेक सूक्षा तेरिक पूजा कई पुली नोल चूड़ी अब नमक कुछ घी आड ओके नाम कुछ घी इटे
ഇത് കുറുകി വരാൻ കുറേ സമയം എടുക്കും കേട്ടോ ദേ ഇത് ഏകദേശം നല്ലതുപോലെ തിളച്ചു വരുന്നുണ്ട് അപ്പോൾ നമ്മൾ ഇതിലോട്ട് നമ്മൾ ഷുഗർ ഷുഗറും കൂടി ആഡ് ചെയ്തു കൊടുക്കാം ഇത് ചെന്നാൽ ബിസി ആയിട്ട് സ്വല്പ ഈഗനെ ഷുഗർ ആക്കോളാണ നമ്മൾ എടുത്ത ഷുഗർ ഇതിലോട്ട് മിക്സ് ചെയ്തിട്ടുണ്ട് ഇനി ഒരുപാട് ടൈം എടുക്കും കേട്ടോ ഇത് നല്ല ടൈം എടുക്കും ഇത് കുറുകി വരണം मिक्सा ಈಗ ಏಲಕ್ಕಿ ಹಾಕೋಣ ಫ್ರೆಂಡ್ಸ್ ಟೈಟ್ ಆಗಿದೆ ಈಗ ಮಿಕ್ಸ್ ಮಾಡಿ ಮಾಡಿ ತುಂಬಾ ಟೈಮ್ ತಕೊಳ್ಳುತ್ತೆ ಇದು ನಾವು ಚದಚಿ വെച്ചിട്ട് ಏಲಕ್ಕಿ ನಾವು ಇದರೋಟ್ ಇಟ್ಟು ಈಗ ಏಲಕ್ಕಿ ಹಾಕೊಳ್ತಾ ಇದೀನಿ ಸ್ವಲ್ಪ ಇದು ಗೀ ಕೂಡ ಹಾಕೊಳ್ತಾ ಇದೀನಿ ಗೀ ಇದ್ದಷ್ಟು ಒಳ್ಳೆದು ಟೇಸ್ಟ್ ಚೆನ್ನಾಗಿರುತ್ತೆ ಸ್ಮೆಲ್ ಕೂಡ ಚೆನ್ನಾಗಿರುತ್ತೆ ಓಕೆ ಸ್ವಲ್ಪ ಗೀ ಕೂಡ ಹಾಕೊಳ್ತಾ ಇದೀನಿ ಕೊರ್ಚೂ ಕೂಡ ಗೀಯೂ ಕೂಡ ಇಟ್ಟಿದ್ದೆ ನಾವು ಈಗ ಇನ್ನು ಮಿಕ್ಸ್ ಮಾಡೋಣ ಸ್ವಲ್ಪ ಇನಿಯು ಇದು ಟೈಟ್ ಆಗಿ ಟೈಟ್ ಆಗಿ ಬರಣ ಕೊರೆಯೇ ಸಮಯ ಎಡಕು ತುಂಬಾ ಟೈಮ್ ತಕೊಳ್ಳುತ್ತೆ ಬಟ್ ಒಳ್ಳೆ ಟೇಸ್ಟ್ ಇರುತ್ತೆ ಸೋ കുറച്ച് ടൈം എടുത്താലും കുഴപ്പമില്ല നമുക്ക് ഇതൊക്കെ വീട്ടിൽ ഉണ്ടാക്കി കഴിക്കാൻ പറ്റുന്ന സാധനങ്ങളാ പക്ഷേ ഒരുപാട് ആൾക്കാർക്ക് അറിയില്ല നമ്മക്കും അറിയില്ലായിരുന്നു ഏഴ് നല്ല ഐഡിയ അന്ത ഞാൻ തന്നെ ഹേളിದು പപ്പായ തന്നാഗ ഇത് നമ്മ ആടണ അന്ത ഓ ഇവള ഐഡിയ ആണ് ഇത് ആയിച്ചു ആയി സമ്മതിച്ചു കൊടുത്തു ആ ഇവള ഐഡിയ തന്നെ നീ തിന്നാനേ പപ്പായ അടുത്ത വന്നത് ഞാൻ ഇതില് ഒരു വീഡിയോ ഒക്കെ പറഞ്ഞിട്ട് ചെയ്ത പറഞ്ഞത് ನೋಡಿದ್ರಲ್ಲ ಫ್ರೆಂಡ್ಸ್ ನಮ್ಮ ಅಲ್ವಾ ರೆಡಿ ಆಗಿದೆ ಪಪ್ಪಾಯ ಅಲ್ವಾ ಈ ತರ ಥಿಕ್ನೆಸ್ ಅಲ್ಲಿ ಬರಬೇಕು ಇದು ಅಂತ ನಮ್ಮ ಪಪ್ಪಾಯ ಅಲ್ವಾ ನಾವು ಮಿಕ್ಸ್ ചെയ്തു ಇಳಕಿ ಒಂದು ಅರೆ ಗಂಟೆ ಅಲ್ಲ ಕೊರೆ ಟೈಮ್ ಇರುತ್ತೆ ಕಟ್ಟೋ ಇದು ಇದು ಅಂತ ಕುರುಗಿ ಬಂದು ಇದು ನಮ್ಮ ಪಾತ್ರದನ್ನ ಬಿಟ್ಟು ಬಿಟ್ಟು ನಿಕ್ಕುತ್ತೆ ಕಟ್ಟೋ ಆಯಿಲ್ ಬೇರೆ ಅಲ್ವಾ ಬೇರೆ ಇದಾನ ಕರೆಕ್ಟ್ ಪರಿವ ಕಟ್ಟೋ ಪಾತ್ರದಲ್ಲಿ ಒಟ್ಟಿ ಪಿಡಿಕಿಲ್ಲ ಆಯಿಲ್ ಬೇರೆ ಅಲ್ವಾ ಬೇರೆ ಐತೆ ನಿಕ್ಕು ಈಗ ನಾವು ಕಟ್ಟೋ ಬೇರೆ ಬೇರೆ ನಿಕ್ಕುನು अंडिपरिप्पु मुंदिरि अदुम कूडि इट्टु कोडुक्कुक करेक्ट अलुव नोक्किया नल्ल अडिपोळि कलर वाणु वेगम तिन्नणम इदुण्डो पात्रत्तु निन्न विट्टु विट्टु निक्कुन्नुण्डो इदा इदाण अलुवयुडे परिप्पु इनि इत तणिञ्ञु वरुम्बो कुरच्च् टैट् आवुम ോട്ടോ ನೋಡಿದ್ರಲ್ಲ ಫ್ರೆಂಡ್ಸ್ ನಮ್ಮ ಅಲ್ವಾ ರೆಡಿ ಆಗಿದೆ ಬೌಲ್ಗೆ ಇಡ್ ಮಾಡಿದಿವಿ ಹಾಕಿದಿವಿ ಅಲ್ವಾ ನಲ್ಲ ಸೂಪರ್ ಆಗಿ ಬಂದಿದೆ ಕಂಡ ಕಲರ್ ಅಕ್ಕ ನಲ್ಲ ಅಡಿಪೊಳಿ ರೆಡ್ ಕಲರ್ ಆಗಿ ಬಂದಿಲ್ಲ ನ್ಯಾಚುರಲ್ ಕಲರ್ ಹಾಯ್ ಫ್ರೆಂಡ್ಸ್ ಹಾಗಾದ್ರೆ ನೋಡಿದ್ರಲ್ಲ ಪಪ್ಪಾಯ ಅಲ್ವಾ ರೆಡಿ ಆಗಿದೆ ನಮ್ಮ ಪಪ್ಪಾಯ ಅಲ್ವಾ ಅಡಿಪೊಳಿ ಸೂಪರ್ ಕಂಡ ಕಲರ್ ಅಕ್ಕ ಬಂದ ನಲ್ಲ ರೆಡ್ ಕಲರ್ ಆಗಿ ನಲ್ಲ ಟೈಟ್ ಆಗಿ ಬಂದಿದೆ ಹಾಗಾದ್ರೆ ನಿಮಗೆ ಪಪ್ಪಾಯ ಅಲ್ವಾ ಮಾಡೋದು ಇಷ್ಟ ಆಗಿದ್ರೆ ಎಲ್ಲರೂ ಟ್ರೈ ಮಾಡಿ ಹೇಗಿದೆ ಅಂತ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ ಹೀಗೆ ಸಪೋರ್ಟ್ ಮಾಡ್ತಾ ಇರಿ ತುಂಬಾ ಚೆನ್ನಾಗಿದೆ ಪಪ್ಪಾಯ ಅಲ್ವಾ ಅಪ್ಪೋ ಇದಿಂದಾಗ ಅಧಿಕ ಐಟಮ್ಸ್ ಅನ್ನು ಮಾಡ್ತಾರೆ ರೆಂಡು ಮೂನ್ ಐಟಮ್ ಇದೆ ನಮ್ಮ ವೀಡಿಯೋ ಅಡಿಪೊಳಿ ಐತಿಂದಾಗ ನೀವು ಎಲ್ಲರೂ ಟ್ರೈ ചെയ്യാ ಅಪ್ಪ ನಿಮಗೆ ಈ ವಿಡಿಯೋ ಇಷ್ಟಪಟ್ಟೆಂಗಿ ಲೈಕ್ ചെയ്യಾ ಶೇರ್ ചെയ്യಾ ನಿಮ್ಮ ಅಭಿಪ್ರಾಯನ ಕಮೆಂಟ್ ചെയ്യಾ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ചെയ്തിട്ടില്ലെങ്കിൽ സബ്സ്ക്രൈബ് ചെയ്യാ ತೊಟ್ಟಡತ ಬೆಲ್ ಬಟನ್ ಕೂಡ ಅನೇಬಲ್ ചെയ്യಾ ಎಂಗೆ ನಾವು ಅಪ್ಲೋಡ್ ചെയ്യുന്ന ವಿಡಿಯೋಸ್ ಅಲ್ಲ ನಿಮಗೆ ನೋಟಿಫಿಕೇಶನ್ ಐತೆ ವರುವುದಾಯಿ ಹಾಗಾದ್ರೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಶೇರ್ ಮಾಡಿ ಹಾಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೆ ಪಕ್ಕದಲ್ಲಿ ಇರೋ ಬೆಲ್ ಬಟನ್ ಅನೇಬಲ್ ಮಾಡಿದ್ರೆ ನಾವು ಮಾಡೋ ವಿಡಿಯೋಸ್ ಎಲ್ಲ ನಿಮಗೆ ನೋಟಿಫಿಕೇಶನ್ ಆಗಿ ಬರುತ್ತೆ ಸೋ ಕೀಪ್ ಸಪೋರ್ಟಿಂಗ್ ಗೈಸ್ ಅಪ್ಪ ನಮಗೆ ಅಡಿಪೊಳಿ ಒಂದು ವಿಡಿಯೋ ಐತೆ ಅಡ್ತ ಪ್ರಾಶಂ ಕಾಣ ಅದುವರೆ ಬೈ ಬೈ ನಮ್ಮ ಇದನ್ನ ಕಳಿಕಟ್ಟ ಟೇಸ್ಟ್ ನೋಕಟ್ಟ ಟೇಸ್ಟ್ ಅಲ್ಲ ಟೇಸ್ಟ್ ನೋಕಿಯಾ ಸೂಪರ್ ಆನ ನಮಗೆ ಇದು ಕಳಿಕಣ ಸಮಯ ಇಲ್ಲ ಓಕೆ ಬೈ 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 ಬೈ